ಎನೆ ಕಳಿಂಗಾದಿಗಳು ತಂತಮ್ಮನು ಮತವ ಹೇಳಿದರು ಕೌರವ. ಜನಪನವರಿಗೆ ಕೇಡ ನಿಶ್ಚಯಿಸಿದನು ಮನದೊಳಗೆ. ಜನಕನಲ್ಲಿಗೆ ನಡುವಿರುಳು ಒಂದನು ನಯದೊಳಿ ಮಾತು ತೆಗೆದೆಂದನು ವೃಕೋದರ ನೂಳಿಗವನರ್ಜುನನ ಸಾಹಸವಾ. ಅರಿಗಳುದ್ಭವವಿನ್ನು ಗಂಟಲ ಅರಿವುದೆಮ್ಮನು 100 ಮಕ್ಕಳ ನರಸ ಬರಿದೆ ಹಡೆದು ಕೆಡಿಸಿದೆ ತಾಯ ಜೌವನವಾ. ಇರಲಿ ಭೀಮಾರ್ಜುನರು ಹಸ್ತಿನಪುರದೊಳೆಮ್ಮಿನಿ ಬರನು ದೇಶಾಂತರಕ್ಕೆ ನೇಮಿಸುಜಿಯನು ಕದು ಭೀಮನೊಡನೆಂದ. ಅಕಟ ಮಗನೇ ಧರ್ಮಸುತ ಬಾಧಕನೆ ಭೀಮಾರ್ಜುನರ ಮತಿ ಕಂಟಕದೊಳೆರಗದು ಮೀರಿ ನಡೆಯರು ಧರ್ಮನಂದನನ. ಸಕಲ ರಾಜ್ಯಕ್ಕೆ ಪಾಂಡುವೆ ಪಾಲಕನು ತನ್ನೊಳು ತಪ್ಪಿದನೆ ಬಿಡು ವಿಕಳಮತಿಗಳ ಮಾತನೆಂದನು ಮಗಗೆ ಧೃತರಾಷ್ಟ್ರ. ಬೊಪ್ಪ ಭಿನ್ನಹವರ ಜನಕನು ತಪ್ಪಿ ನಡೆಯನು ನಿಮಗೆ ನೀವಿನ್ನೊಪ್ಪಿಸುವುದಾ ಪಾಂಡುಸುತರಿಗೆ ರಾಜ್ಯ ವೈಭವವಾ. ಅಪ್ಪುದಿಳೆ ಧರ್ಮ ಜನ ತರುವಾಯಪ್ಪುದಾ ವಿಧಿಯಲ್ಲಿ ಸಂತತಿ ತಪ್ಪದವರಿಗೆ ಸಲಲಿ ನೆಲವಿದು ಹೊಲ್ಲೆಹೇನೆಂದ. ಜನಪ ಸುಖದಲ್ಲಿ ನಿಮ್ಮ ತಮ್ಮನ ತನುಜರೊಡನೆಯು ರಾಜ್ಯ ಮಾಡುವುದು ಅನುನಯವಲ ಬೀಳು ಕೊಡುವುದು ನಮ್ಮನೂರ್ವರನು. ಜನಪರುಂಟೋಲೈಸಿ ಕೊಂಬರೆ ತನಗಿರದೆ ಖಂಡೆಯದ ಸಿರಿಕರೆ ಜನನಿಯನು ಬೀಳ್ಕೊಂಬೆವಿನ್ನೇನೆಂದು ನಿಂದಿರ್ದ. ಆಗ ಶಕುನಿಯೇ ಮೊದಲಾದವರು ತಮ್ಮ ಒಪ್ಪಿಗೆ ಸೂಚಿಸಿದರು. ಬಳಿಕ ಕೌರವನು ಪಾಂಡವರಿಗೆ ಕೇಡನ್ನು ಬಗೆಯುವುದನ್ನು ನಿಶ್ಚಯಿಸಿದನು. ಮಧ್ಯರಾತ್ರಿಯಲ್ಲಿ ತಂದೆಯಾದ ಧೃತರಾಷ್ಟ್ರನ ಬಳಿಗೆ ಹೋಗಿ ಭೀಮನ ಕಾಟವನ್ನು ಅರ್ಜುನನ ಪರಾಕ್ರಮವನ್ನು ತನ್ನ ತಂದೆಗೆ ತಿಳಿಸಿದನು. ಪಾಂಡವರು ನಮ್ಮ ಶತ್ರುಗಳಾಗಿರುವುದರಿಂದ ನಮ್ಮ ಕತ್ತುಗಳನ್ನು ಕತ್ತರಿಸದೇ ಬಿಡುವುದಿಲ್ಲ. 100 ಜನರನ್ನು ಪಡೆದು ತಾಯಿಯ ಯೌವನವು ಕೆಟ್ಟಿತಷ್ಟೇ, ಇನ್ನೇನೂ ಆಗಲಿಲ್ಲ. ಭೀಮಾರ್ಜುನರನ್ನು ಹಸ್ತಿನಾಪುರದಲ್ಲಿಯೇ ಇಟ್ಟುಕೊಂಡು ದೇಶಾಂತರಕ್ಕೆ ಹೋಗಲು ನಮಗೆ ಅಪ್ಪಣೆ ಕೊಡು. ಭೀಮನೊಡನೆ ಬದುಕಲು ನಮಗೆ ಸಾಧ್ಯವಿಲ್ಲ. ಧೃತರಾಷ್ಟ್ರನು, ಅಯ್ಯೋ ಮಗನೇ, ಧರ್ಮರಾಯನು ಬಾಧಕನಾಗಿ ಕಂಡನೆ. ಭೀಮಾರ್ಜುನರು ಅಣ್ಣನ ಮಾತನ್ನು ಮೀರಿ ನಡೆಯುವುದಿಲ್ಲವಾದ್ದರಿಂದ ಅವರ ಮನಸ್ಸು ನಿಮಗೆ ಕಂಟಕವನ್ನುಂಟು ಮಾಡಲು ನಿಶ್ಚಯಿಸುವುದಿಲ್ಲ. ತಮ್ಮನಾದ ಪಾಂಡುವೆ ರಾಜ್ಯವನ್ನಾಳುತ್ತಿದ್ದರೂ ಎಂದಿಗೂ ನನಗೆ ತಪ್ಪಿ ನಡೆಯಲಿಲ್ಲ. ದುರ್ಬುದ್ಧಿಗಳ ಮಾತನ್ನು ಒಪ್ಪಿಕೊಳ್ಳಬೇಡ ಎಂದನು. ದುರ್ಯೋಧನನು, ಅಪ್ಪ, ಪಾಂಡುವು ಎಂದೂ ನಿಮಗೆ ತಪ್ಪಿ ನಡೆಯಲಿಲ್ಲ. ಆದುದರಿಂದ ನಿನ್ನಲ್ಲಿ ನನ್ನದೊಂದು ಭಿನ್ನಹ. ಪಾಂಡವರಿಗೆ ಸಮಸ್ತ ರಾಜ್ಯವನ್ನು ಒಪ್ಪಿಸಿಬಿಡು. ಪಾಂಡುವಿನ ರಾಜ್ಯವು ಯುಧಿಷ್ಠಿರನಿಗೆ ಸೇರಲಿ. ಅವನ ನಂತರ ಅವನ ಸಂತತಿಯವರಿಗೇ ಈ ರಾಜ್ಯವು ಸೇರಲಿ. ಇದರಲ್ಲಿ ತಪ್ಪೇನು? ಇದರಿಂದೇನು ಕೇಡು ಎಂದನು. ದೊರೆಯೇ, ನಿಮ್ಮ ತಮ್ಮನ ಮಕ್ಕಳೊಡನೆ ನೀವು ಸುಖವಾಗಿ ರಾಜ್ಯಭಾರ ಮಾಡುವುದು ಸರಿತಾನೇ? 100 ಜನ ಮಕ್ಕಳನ್ನು ಬೀಳ್ಕೊಡಿರಿ. ನನಗೆ ಭುಜಬಲವೂ ಖಡ್ಗಬಲವೂ ಇದೆ. ಅದರಿಂದ ನನ್ನನ್ನು ಓಲೈಸುವ ರಾಜರು ಸಿಗುತ್ತಾರೆ. ಅಮ್ಮನನ್ನು ಕರೆದು ಬಿಡಿ, ನಿಮ್ಮಿಂದ ನಾವು ಬೀಳ್ಕೊಂಡು ಹೋಗಿಬಿಡುತ್ತೇವೆ ಎಂದು ಸೆಟೆದು ನಿಂತುಕೊಂಡನು ಸುಯೋಧನ.